ರೋಹಿಣ ರೋಹಿಣ मधुमास चंद्रमा रोहिणी चंद्रमा मधुमास चंद्रमा रोहिणी चंद्रमा रोहिणा मधुमास चंद्रमा रोहिणी चंद्रमा मधुमास चंद्रमा रोहिणी चंद्रमा प्रणविना लोकके चंद्रमा मधुमास चंद्रमा रोहिणी चंद्रमा ಚಂದ್ರಮಾ ರೋಹಿಣಾ ಅಲ್ಲಿ ನೋಡಿ ಸ್ವಾಮಿ. ಎಲ್ಲಿ? ಏನು ಕಾಣುತ್ತಿರುವುದು? ನೀನು ನೋಡಿದೆ ಎಂದೆ ಅಲ್ಲ, ಅದೇ ಕಾಣುತ್ತಿರುವುದು. ಸ್ವಾಮಿ ಏನು ಕಾಣುತ್ತಿರುವುದು? ನೀನೇ ಕಾಣುತ್ತಿರುವೆ. ಈಗ ಸ್ವಾಮಿ ಕಣ್ಣನ್ನು ಮುಚ್ಚಿದ ಮೇಲೆ ನೀನೆಲ್ಲಿ ಕಾಣುವೆ? ಈಗ ಕಾಣುತ್ತಿರುವುದೇನು? ರೋಹಿಣಾ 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 ಪ್ರಿಯ ರೋಹಿಣಾ ಎಲ್ಲಿರುವೆ ನಿನಗಾಗಿ ನಾ ಕಾದಿರುವೆ ಮಂದಹಾಸವ ಬೀರುವ ಚಂದಿರ ವದನೆ ಚಂದ್ರಲಾಸ್ಯವಿದೆ ನೀ ಬರದೆ ಹಂಸಗಮನೆ. ರೋಹಿಣಾ ರೋಹಿಣಾ
ಬಾರೋಹಿಣ ಸೌಂದರ್ಯ ಸೌದಾಮಿನಿ ಪ್ರಿಯ ಬಾರೋಹಿಣ ಸೌಂದರ್ಯ ಸೌದಾಮಿನಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಪ್ರಿಯತಮನ ಹೃದಯದಲ್ಲಿ ಪ್ರಿಯವಾಗಿ ನೀನು ನಿಲ್ಲು ಪ್ರೇಮವನ್ನುಣಿಸು ವಿರಾಮ ತಣಿಸು ಪ್ರೀತಿಸು ಪ್ರಿಯತಮೆ ಪ್ರಿಯ ಬಾರೋಹಿಣ ಮನದ ಮೋಹಿದುವೆ ಮಧುರ ಮಾತಿಗೆ ಬರಿದು ನಲಿದು ಮಾರೆ ಜನ್ಮ ಚಂದ್ರಿಕೆ ಕಾವ್ಯ ಕನ್ನಿಕೆ ಎಲ್ಲ ಮನವ ಸೇರೆ ನಿನ್ನ ಆಸೆಯನ್ನು ಕಣ್ಣ ಮಾತೆಯನ್ನು ಅರಿಯಲಾರೆ ನೀನು ದೇವದೊಂದಿಗೆಯ ಪ್ರೇಮವಾಗಿ ಸತ್ಯ ತಿಳಿಯಲೇನು ಮಿಡಿದ ಕಾಲ್ಗೆನಾದ ನಮ್ಮ ಬೆಸುಗೆನಾದ ಮಿಡಿದ ಕಾಲ್ಗೆನಾದ ನಮ್ಮ ಬೆಸುಗೆನಾದ ತನುವು ತನನ ಮನವು ತನನ ದೇಶ ನಿರದ ಪ್ರಿಯ ತನುವು ತನನ ಮನವು ತನನ ದೇಶ ನಿರದ ಪ್ರಿಯ ಬಾರೋಹಿಣ ಸೌಂದರ್ಯ ಸೌದಾಮಿನಿ ರೋಹಿಣ ರೋಹಿಣ ಮನಗೆದ್ದ ಚಂದದ ತಾರೆ ನಗೆಯೊಳು ನಿಜ ತರುವ ಅಮೃತಗಾರೆ ರೋಹಿಣ ರೋಹಿಣ ಮನಗೆದ್ದ ಚಂದದ ತಾರೆ ನಗೆಯೊಳು ನಿಜ ತರುವ ಅಮೃತಧಾರೆ ನೀರ ಗಂಭೀರ ರಸ ಕಾವ್ಯಧಾರೆ ನೀರ ಗಂಭೀರ ರಸ ಕಾವ್ಯಧಾರೆ ಚಂದ್ರಮುಖಿಯ ಬಾರೆ ಪ್ರಾಣಸಖಿಯ ತಾರೆ ಚಂದ್ರಮುಖಿ ಬಾರೆ ಪ್ರಾಣಸಖಿಯ ತಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಪ್ರಿಯ ಬಾರೋಹಿಣ ಸೌಂದರ್ಯ ಸೌದಾಮಿನಿ ಪ್ರಿಯ ಬಾರೋಹಿಣ ಪ್ರಿಯ ಬಾರೋಹಿಣ ಪ್ರಿಯ ಬಾರೋಹಿಣ ಪ್ರೇಮದೇವಿ, ನಿನ್ನ ಪ್ರೇಮ ರಸದಿಂದ ತುಂಬಿದ ಆ ನಿನ್ನ ಪ್ರೇಮ ಗಾನವು ನನ್ನ ಹೃದಯವನ್ನು ಹೊಕ್ಕು ಕೋಗಿಲೆಯ ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಣ್ಣ ರಸದಂತೆ ಸುರಿಯುತ್ತಿರುವುದು ಆ ನಿನ್ನ ಪ್ರೇಮಗಾನ. ಅದಾವ ಗಾನ ನೀ ಪಾಡಿದ ಗಾನ ರೋಹಿಣ. ಅದಾಳ ಗಾನದೇವಿಯು ನನ್ನ ಕಣ್ಣಿಗೆ ದಿಟ್ಟಾಗಿ ಕಾಣಿಸಲು ಮೈ ಮತ್ತು ಪಾಡಿದನು ಆ ಗಾನವನ್ನು ಸುದೇವ. ನೀ ಹೇಳಿದ ಗಾನದೇವಿಯು ನನ್ನ ಮುಂಗಡಿಯಲ್ಲಿ ಕಾಲ ಭೈರವಂತೆ ಕಾಣಿಸಿಕೊಂಡಳು. ಅದಾವ ಸಂಬಂಧದ ಸಂಭ್ರಮವು ನಾ ಕಾಣೆ ದೇವಿ. ಸಂಬಂಧವೋ ಅಸಂಬಂಧವೋ ಈ ಚಂದ್ರಲೋಕದ ಗತಿಯೇನು ಸ್ವಾಮಿ?
ಇಲ್ಲ ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಆ ಸಂಬಂಧವಿಲ್ಲ. ಹಾಗನ್ನ ಬೇಡ ಚಂದ್ರಮ್ಮ, ನನಗೊಂದು ಅಪಶಕನ ಉಂಟು. ಅಪಶಕನ? ಆಹಾ ರೋಹಿಣ, ಆಹಾ ಅನುರಾಗವನ್ನು ತೋರಿ ಆನಂದವನ್ನು ತಂದೆ, ಬಲದಿಂದ ನಗುತ್ತ ಬಂದು ನನ್ನ ಮನದಿನೆಂದೆ. ಅನುರಾಗವನ್ನು ತೋರಿ ಆನಂದವನ್ನು ತಂದೆ, ಬಲದಿಂದ ನಗುತ್ತ ಬಂದು ನನ್ನ ಮನದಿನೆಂದೆ. ಹೀಗೇಕೆ ನೀನು ಮಾಡಿದೆ, ಪ್ರೇಮ ಸಾಗರದ ದೂಡಿದೆ. ಅನುರಾಗ ಪ್ರಿಯೇ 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 ಬರಲಿ ನಾನಿನ್ನ ಕಾಯುವೆ, ನೀನೆ ನನ್ನ ಪ್ರಾಣವೆಂದು ಜಗದ ಸಾರುವೆ. ಜನ್ಮನೂರು ಬರಲಿ ನಾನಿನ್ನ ಕಾಯುವೆ, ನೀನೆ ನನ್ನ ಪ್ರಾಣವೆಂದು ಜಗದ ಸಾರುವೆ. ಅಂದು ನಮಗಿನ್ನೇಕೆ ನಗು ನಗುತ್ತಾ ನೀನಿರಲು ನಮ್ಮ ಜೊತೆಗೆ. ಆ ಸ್ವರ್ಗದ ಅಂದು ನಮಗಿನ್ನೇಕೆ ನಗು ನಗುತ್ತಾ ನೀನಿರಲು ನನ್ನ ಜೊತೆಗೆ. ಅದರ ಮುಂದೆ ಅನುರಾಗವನ್ನು ತೋರಿ ಆನಂದವನ್ನು ತಂದೆ, ಬಲದಿಂದ ನಗುತ್ತ ಬಂದು ನನ್ನ ಮನದಿನಿಂದೆ. ಹೀಗೇಕೆ ನೀನು ಮಾಡಿದೆ, ಪ್ರೇಮ ಸಾಗರದ ದೂಡಿದೆ. ಪ್ರೇಮ ಸಾಗರದ ದೂಡಿದೆ. ಪ್ರಿಯೇ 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 ಕಂಡುಕೊಂಡೆವ ನವಿಲಿನ ಹಾಗೆ, ವಸಂತದಲ್ಲಿ ಗಿಳಿಕೋಗಿ ಆಡುವ ಹಾಗೆ. ಕರಿಮುಗಿಲನ್ನು ಕಂಡುಕೊಂಡೆವ ನವಿಲಿನ ಹಾಗೆ, ವಸಂತದಲ್ಲಿ ಗಿಳಿಕೋಗಿ ಆಡುವ ಹಾಗೆ. ಆ ಸ್ವರ್ಗದ ಅಂದು ನಮಗಿನ್ನೇಕೆ ನಗು ನಗುತ್ತಾನೆ ನಿರಲು ನನ್ನ ಜೊತೆಗೆ. ಆ ಸ್ವರ್ಗದ ಅಂದು ನಮಗಿನ್ನೇಕೆ ನಗು ನಗುತ್ತಾನೆ ನಿರಲು ನನ್ನ ಜೊತೆಗೆ. ಅದರ ಚಿಂತೆ ನಿಮಗೆ
ಅನುರಾಗವನ್ನು ತೋರಿ ಆನಂದವನ್ನು ತಂದೆ ಬಲದಿಂದ ನಗುತ್ತ ಬಂದು ನೀ ನನ್ನ ಮನವಿನಂದೆ ಅನುರಾಗವನ್ನು ತೋರಿ ಆನಂದವನ್ನು ತಂದೆ ಬಲದಿಂದ ನಗುತ್ತ ಬಂದು ನೀ ನನ್ನ ಮನವಿನಂದೆ ಹೀಗೇಕೆ ನೀನು ಮಾಡಿದೆ ಪ್ರೇಮ ಸಾಗರದಿ ದೂರಿದೆ ಹೀಗೇಕೆ ನೀನು ಮಾಡಿದೆ ಪ್ರೇಮ ಸಾಗರದಿ ದೂರಿದೆ ಪ್ರಿಯೇ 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 ಪ್ರೇಮದೇವಿ ನನ್ನ ಪ್ರೇಮ ರಸದಿಂದ ತುಂಬಿದ ವಜ್ರ ಬಂಧವು ನಿನ್ನನ್ನು ಸುತ್ತಗಟ್ಟಿರುವಾಗ ನಿನಗೆಲ್ಲಿಂದ ಬಂತು ಅಪಶಕುನ? ಶುಭ ಅಶುಭಗಳನ್ನು ನಿರ್ಧರಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನನಗಾಗಿ ಭಯವಿಲ್ಲ, ನನ್ನ ಪತಿಗಾಗಿ ಮನ ಮಿಡಿತಿರುವುದು. ಶಾಂತಳಾಗು ರೋಹಿಣ. ಶಾಂತಿಯಿಂದ ಬೇಡುವೆನು ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ. ನಿನಗಿರುವ ಪತಿಯ ಪ್ರೇಮದಿಂದಲ್ಲವೇ ಈ ಚಂದ್ರಲೋಕಕ್ಕೆ ರಾಣಿಯಾಗಿರುವೆ. ಕರಚಲುವೆ ದಕ್ಷ ಸುತನಿ ಕರಚಲುವೆ ದಕ್ಷ ಸುತನಿ ಕರಹಿತಳಾದೆ ಚಂದ್ರಮಗೆ ಚಂದ್ರಲೋಕದಲ್ಲಿ ವರಸತಿಯೇ ಮುದದಿಂ ಕೇಳೆ ರೋಹಿಣ ವರಸತಿಯ ಮುದದಿಂ ಕೇಳೆ ವರ ಗಗನ ರಾಣಿ ನೀನೆಂದು ವರವನಿತ್ತನು ನಾ ರಮಣಿ ರಮಣಿ ರಮಣಿ. ಪತಿಯ ಪ್ರೇಮದ ರಸದಲ್ಲಿ ಮುಳುಗಿದ ಈ ರೋಹಿಣಿಯು ಖಗೋಳ ಮಂಡಲ ನಕ್ಷತ್ರಕ್ಕೆ ರಾಣಿಯಾದಳು. ನಿನಗಿರುವ ಪತಿಯ ಪ್ರೇಮದಿಂದಲ್ಲವೇ ಈ ಚಂದ್ರಲೋಕ ನೀನಾರ್ಯ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರವಾದ ನರ್ಕಳಂಗಳಲ್ಲಿ ನರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗಕ್ಕೆ ಎಳೆದೊಯ್ಯಲು ಬಂದ ಗುರುಬೋಧೆಯಂತೆಯೂ ಜೀವ ಭಾವದ ಅನುಬಂಧದ ಕತ್ತಲೆಯನ್ನು ಬೆಳಕು ಮಾಡಲು ಬಂದ ಜ್ಞಾನದೇವಿಯಂತೆಯೂ ನನ್ನ ಗಗನ ಮಾರ್ಗದ ದಿನ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸು ರೋಹಿಣ. ಚಂದ್ರಮ್ಮ, ನನ್ನ ಇನ್ನುಳಿದ ಸಹೋದರನ್ನು ಎಲ್ಲಿ ಬಿಟ್ಟು ಬಂದಿರಿ ಪ್ರಿಯ? ಆ ಚಿಂತೆಯನ್ನು ಬಿಡು ರೋಹಿಣ. ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಹಾಗನ್ನ ಬೇಡ ಚಂದ್ರಮ್ಮ, ಅವರು ನನ್ನ ಸಹೋದರರಲ್ಲವೇ? ಅವರಿಗೆ ಏಕೆ ನನ್ನಂತೆ ಸಮಾನತೆ ಇಲ್ಲ ಈ ನಿಮ್ಮ ಚಂದ್ರಲೋಕದಲ್ಲಿ? ರೋಹಿಣ, ಚಂದ್ರಮ್ಮ, ಕನಕ ಸಾಯಿಯನ್ನು ಧಿಕ್ಕರಿಸುವ ನಿನ್ನ ಶರೀರದ ಕಾಂತಿಯಿಂದಲೂ ಮಿಂಚನ್ನು ತಿರಸ್ಕರಿಸುವ ನಿನ್ನ ಕಡೆಗಣ್ಕಪ್ಪ ಕಾಂತಿಯಿಂದಲೂ ಈ ಚಂದ್ರಲೋಕವನ್ನು ಬೆಳಕು ಮಾಡಲು ಬಂದ ದೇವಿಯು ನೀನಲ್ಲವೇ ರೋಹಿಣ? ಸ್ವಾಮಿ. ರೋಹಿಣ, ಚಂದ್ರಮ್ಮ, ನಿನ್ನ ಪ್ರೇಮ ಭಿಕ್ಷೆಯನ್ನು ಮತ್ತೊಮ್ಮೆ ಬೇಡುವೆನು, ನೀಡುವೆಯಾ ದೇವಿ? ಆಗಲಿ ಪ್ರಿಯತಮ. ಅರ್ಪಣೆ ನಿನಗೇ ಅರ್ಪಣೆ ರೋಹಿಣ. ಪ್ರಿಯತಮ, ಅರ್ಪಣೆ ನಿನಗೇ ಅರ್ಪಣೆ ಈ ಬಾಳ ಆರಾಧನೆ. ಓ ಅರ್ಪಣೆ ನಿನಗೇ ಅರ್ಪಣೆ. ಓ ಪ್ರಿಯ ಓ ಪ್ರಿಯೇ ಓ ಪ್ರಿಯೇ. ಹಾಡು ಹಾಡು. ದೀಪ ಜೊತೆಯಾಗಿ ಬೆಳಗ್ಗೆ ಮೆರೆವಂತೆ ಕಣ್ಣ ಮೆಂಚು ಮತ್ತು ರತ್ನ ಮಳೆಯಾಗಿ ಚೆಲ್ಲಿ ಒಳೆವಂತೆ ನಗೆಯ ಸಂಚು.
ಅರಳಿ ನಿಂತ ಕಮಲದಂತೆ ಪಾದ ಇಡಲು ಹೆಜ್ಜೆ ಉಲಿವ ಗೆಜ್ಜೆ ನಾದ ಶ್ರುತಿಯು ಸ್ವರವು ಕಲಿತಿರಲು ಹೊಸ ರಾಗದ ಆರಂಭ ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ ಶ್ರುತಿಯು ಸ್ವರವು ಕಲಿತಿರಲು ಹೊಸ ರಾಗದ ಪ್ರಾರಂಭ ಮನಸ್ಸು ಮನಸ್ಸು ಕಲಿತಿರಲು ಅನುರಾಗದ ಆರಂಭ ಆ ಮನಸ್ಸೇ ಒಂದು ಆಲಯವಾಗೆ ಆ ಆಲಯ ದೇವತೆ ನೀನಾಗೆ ಆ ಆಲಯ ದೇವತೆ ನೀನಾಗೆ ಧೂಪ ದೀಪ ವೇದ ನಾದ ಎಲ್ಲ ಅರ್ಪಣೆ ಅರ್ಪಣೆ ನನಗೆ ಅರ್ಪಣೆ ಈ ಬಾಳ ಆರಾಧನೆ ಓ ಅರ್ಪಣೆ ನಿನಗೆ ಅರ್ಪಣೆ ರೈನಾ ಒಡಲಿನಲ್ಲಿ ಕಣ ಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ ಮನಸ್ಸಿನಲ್ಲಿ ಕಣವು ನಿನ್ನ ಹೆಸರನ್ನು ಜಪಿಸುವಾಗ ನಿದಿರು ಎಂದು ನಯನದಿಂದ ದೂರ ಪಡೆದುದೆಂದು ತುಟಿಯ ಜೇನ ಸಾರ ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ ಜೀವ ಜೀವ ಸೇರಿದರೆ ಅದು ಪ್ರಣಯದ ಶುಭ ಮಿಲನ ಆ ಪ್ರಣಯವೇ ಒಂದು ಹಾಲು ಗೋಪುರವಾಗೆ ಆ ಗೋಪುರ ಕಲಸವು ನೀನಾಗೆ ಆ ಗೋಪುರ ಕಲಸವು ನೀನಾಗೆ ಹೂವು ಹಣ್ಣು ಅವನ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ ಬಾಳ ಆರಾಧನೆ ಓ ಅರ್ಪಣೆ ನಿನಗೆ ಅರ್ಪಣೆ ಓ ಪ್ರಿಯ ಓ ಪ್ರಿಯ ಓ ಪ್ರಿಯ ಮಾವನವರಿಗೆ ನಮಸ್ಕರಿಸುವೆವು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ್ಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರಭೂಷಿತನಾಗಿ ರತ್ನ ಖಚಿತವಾದ ರಥವನ್ನೇರಿ ರಥಸಪ್ತಮಿಯ ಸೂರ್ಯನಂತೆ ನಿಷ್ಕಳಂಕನಾದ ಈ ಚಂದ್ರಮನಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿರುವನು ಕಾಲಬ್ರಹ್ಮ. ದಕ್ಷದೇವ, ನೀ ನೋಡಿದೀಯಾ? ಚಂದ್ರದೇವನು ಎಷ್ಟಾದರೂ ದುಷ್ಟಬ್ದ ಜಾಮತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರಮ್ಮ ನೀನಾದೆ ಜಗದಪತಿಯ ಜಾಮಾತ. ಜಾಲಬ್ರಹ್ಮದೇವ, ನೀವು ಮತ್ತು ಭೃಗುದೇವರು ನನ್ನ ತಂದೆಯ ಯೋಗಕ್ಷೇಮವನ್ನು ವಿಚಾರಿಸಿರುವ ಐತೇಶಿಗಳು. ಅಪ್ಪಾಜಿ, ಈ ರೋಹಿಣಿ ಮಂದಿರಕ್ಕೆ ಬಂದಿರುವ ದಿವಸವೇ ಶುಭ ದಿವಸ. ಆದ್ದರಿಂದ ದಯಮಾಡಿ ನಮ್ಮ ಆತಿಥ್ಯವನ್ನು ಸ್ವೀಕಾರ ಮಾಡಬೇಕೆಂದು ನಿಮ್ಮಲ್ಲಿ ಬೇಡುವೆವು. ನನ್ನ ಮನದಾಸೆಯನ್ನು ತಿಳಿದು ಮಾತನಾಡಿದಳು ರೋಹಿಣಾದೇವಿ. ರೋಹಿಣ, ದಕ್ಷದೇವ, ನಿಮ್ಮ ಸುತೇಳ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ನಿಸಾವತಿ, ನಿನಗೆ ನನ್ನ ಸುತಿಯರಲ್ಲಿರುವ ಪ್ರೇಮವು ಅಪಾರವಾದದ್ದು. ಅರಳಿದ ತಾವರೆಯ ಬಂಡನ್ನು ಸವಿಯಲು ಜೇಂಕಾರದಿಂದ ಸಂಚರಿಸುವ ಮರಿ ದುಂಬಿಗಿಂತ ಮಿಗಿಲಾಗಿರುವುದು ಈ ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ. ಜಾಲಬ್ರಹ್ಮ, ನೀ ನೋಡು ನನ್ನ ಜಾಮಾತ ಮಂದಿರವನ್ನ. ರೋಹಿಣ,
ಜಾಲ ಬ್ರಹ್ಮದೇವ. ದಕ್ಷದೇವ, ಈ ನಿನ್ನ ಮುದ್ದು ಮಕ್ಕಳ ಕರಕಮಲ ಸೋಂಕಿಯನ್ನು ಧನ್ಯನಾದನು ಚಂದ್ರಮ್ಮ. ರೋಹಿಣಿಂದ ಕುಡಿದ ಬಂದಿರವು ಪಾವನವಾಗಿತ್ತು. ಜಾಲಬ್ರಹ್ಮದೇವ, ನಿಮ್ಮ ಮಾತು ಶ್ಲಾಘನೀಯ. ನಮ್ಮ ತಂದೆ ತಾಯಿ ಜನಕರುಗಳಲ್ಲಿ ದಕ್ಷಪತಿ ಓರ್ವರ ದರ್ಶನವಾದ ದಿನವೇ ಶುಭ ದಿನವು. ಮಾವನವರೇ, ಈ ದಿವಸ ನಮ್ಮ ಮನೆಗೆ ಆಗಮಿಸಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡಿಕೊಳ್ಳುವೆವು. ಬರುವೆನು ಚೆನ್ನಮ್ಮ. ಬರುವರಾಗಿ. ಎಲ್ಲಿ ನನ್ನ ಉಳಿದ ಪುತ್ರಿಯರು ಕಾಣುತ್ತಿಲ್ಲವಲ್ಲ? ಅವರು ಬರುವರೆಂದು ಮಾತಿನ ಸಂಭ್ರಮದಲ್ಲಿ ಮರೆತಿದ್ದೆನು. ಅವರು ಬರುವರೆಂದು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಎಲ್ಲಿಯೋ ಹೋಗಿರುವರು? ಅದು ನಿನಗೆ ತಿಳಿಯದೆ? ಅದು ನನಗೆ ತಿಳಿಯದು. ಏನು? ನಿನ್ನ ಪತ್ನಿಯರ ವಿಚಾರ ನಿನಗೆ ತಿಳಿಯದೆ? ತಿಳಿಯದು, ತಿಳಿಯದು, ತಿಳಿಯದು. ನಮ್ಮ ಸಂಸಾರದ ನೌಕೆಯನ್ನು ನೋಡಲು ಬಂದಿರುವೆರ ಅಪ್ಪಾಜಿ. ದೇವರ ಸಲಹೆಯಿಂದಲೂ ಜಯಿಸಲು ಅಸಾಧ್ಯವಾದ ಕಾಲ ಭೈರವಿಯನ್ನು ತನ್ನ ಪಟ್ಟಣದಲ್ಲಿ ಬಂಧಿಸಿರುವ ಧುರವೀರನಿಗೆ ಪರಿಭವ. ಯಾವ ಮಹಾವೀರರು ಅಗ್ರವಾದ ತಪಸ್ಸನ್ನು ಮಾಡಿ
ನನ್ನ ಸಹೋದರಿಯ ಪರಿವಾರಕ್ಕೆ ಕಾರಣಳು. ನಿಲ್ಲು ರೋಹಿಣ, ನಾನು ನಿನ್ನನ್ನು ಕೇಳುತ್ತಿಲ್ಲ. ನಿನ್ನ ಭಾಗದ ದೈವನಾಗಿರುವ ಚಂದ್ರಮನನ್ನು ಕೇಳುತ್ತಿದ್ದೇನೆ. ಚಂದ್ರಮ, ನಿನ್ನ ಮುಂಗಡೆಯಲ್ಲಿ ಅಳುತ್ತ ನಿಂತಿರುವ ಬಾಲಕಿಯರು ಯಾರು? ಅವರು ನಿಮ್ಮ ಪುತ್ರಿಯರಾದ ರೇವತಿ ಪುಷ್ಪವತಿಯರು. ರೇವತಿ ಪುಷ್ಪವತಿಯರು ನಿನ್ನ ಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಚಂದ್ರಮ, ನಿನಗೋಸ್ಕರ ಮರ ವಿಶ್ವಕರ್ಮ ಎಂಬ ಬೆಳಗಿಯ ಭಿನ್ನಾಳಾಸ್ತದಿಂದ ನಿರ್ಮಿಸಿದೆನು ಆ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ನನಗೆ ಈ ರೋಹಿಣಿಯೊಡನೆ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ನಿಮ್ಮ ಪುತ್ರಿಯರನ್ನು ನೆಪ ಮಾತ್ರಕ್ಕೆ ಒರೆಸಿದೆನಷ್ಟೇ. ಚಂದ್ರಮ, ಸುಜಾತೆಯರೇ ಸಮಾನ ಧರ್ಮವನ್ನು ಕಲ್ಪಿಸಬೇಕೆಂಬುದೇ ಈ ದಕ್ಷನ ಗಾಢವಾದ ಪ್ರತಿಜ್ಞೆ. ಅದನ್ನು ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಸತಿಯರಿಗೆ ವಂಚನೆ ಮಾಡಿದ ದ್ರೋಹಿ ದಕ್ಷ ಸುಜಾತೆಯರಿಗೆ ಸಂತಾಪ ಬೀರಿದ ಭೇದಕ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಅಪ್ಪ, ಸ್ಥಿರರಾಗು, ಜನಕ, ಶಾಂತರಾಗು. ದಯಮಾಡಿ ನನ್ನ ಪತಿ ಅಪರಾಧವನ್ನು ಕ್ಷಮಿಸಿ ಬಿಡು ತಂದೆ. ಕ್ಷಮಿಸು. ಅಪ್ಪ. ಸೋದರಿಯರ ಪ್ರೇಮ ವಿಘಾತಿನಿ ತೋರಲಿಲ್ಲ. ಪತಿಯೊಡನೆ ನೀನು ಸ್ಥಿರವಾಗು. ಕ್ಷಮಿಸು ಅಪ್ಪಾಜಿ, ಈ ನನ್ನ ಪ್ರಿಯ ಸಹೋದರಿಗಾಗಿ, ಈ ನನ್ನ ಚಂದ್ರಮನಿಗಾಗಿ, ನನ್ನ ಅರ್ಶನ ಕುಂಕುಮದ ಭಾಗ್ಯಕ್ಕಾಗಿ ದಯಮಾಡಿ ನನ್ನ ಪತಿ ಅಪರಾಧವನ್ನು ಮನ್ನಿಸು. ನನಗೆ ಪ್ರತಿದಾನವನ್ನು ಮಾಡು. ಅಯ್ಯೋ, ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಯಿತೆ. ಶಾಂತನಾಗು ದಕ್ಷ ಬ್ರಹ್ಮ. ಈ ನಮ್ಮ ಮುದ್ದು ಮಕ್ಕಳ ಮುಖವನ್ನು ನೋಡಿ ಒಂದು ಸ್ವಲ್ಪ ಪ್ರತಿದಾನ ಮಾಡು. ಪ್ರತಿದಾನ ಯಾರಿಂದ? ಯಾರಿಗೆ ಪ್ರತಿದಾನ? ಕೊಲ್ಲುಗನು ಸಚಿವಂಚಕ, ನಾವು ನಿನ್ನ ಕೊಲ್ಲುಗನು ಸಚಿವಂಚಕ. ಕೊಲ್ಲುಗನು ಸಚಿವಂಚಕ, ನಾವು ನಿನ್ನ ಕೊಲ್ಲುಗನು ಸಚಿವಂಚಕ. ಸತಿಯರಿಗೆ ವಂಚನೆಯ ಮಾಡು, ಕರುಣೋದಿನ ನಿನ್ನ ಬಿಡಲಾರೆ. ಕೊಲ್ಲುಗನು ಸಚಿವಂಚಕ, ನಾವು ನಿನ್ನ ಕೊಲ್ಲುಗನು ಸಚಿವಂಚಕ. ಅರಸಿಡಿದ ಬಡಿಯಲ್ಲಿ ಕಾರ್ಮೋಡ ಸಡಿಯಲ್ಲಿ ನಾವು ನಿನ್ನ ಬಿಡಲಾರೆ. ಚಂದ್ರಮ, ಅರಸಿಡಿದ ಬಡಿಯಲ್ಲಿ ಕಾರ್ಮೋಡ ಸಡಿಯಲ್ಲಿ ನಾವು ನಿನ್ನ ಬಿಡಲಾರೆನು. ಒಕ್ಕಂದ ಮೋಹರನು ಎದುರಾಗಿ ನಿಂತ ಹೆಚ್ಚೆಗಳು ಈ ಬಂದನು. ಒಕ್ಕಂದ ಮೋಹರನು ಎದುರಾಗಿ ನಿಂತ ಹೆಚ್ಚೆಗಳು ಈ ಬಂದನು. ಕಲ್ಲುಗನು ಸತಿವಂಚಕ, ನಾವು ನಿನ್ನ ಕಲ್ಲುಗನು ಸತಿವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡಿದು ನಾವು ನಿನ್ನ ಬಿಡಲಾರೆನು. ಕಲ್ಲುಗನು ಸತಿವಂಚಕ, ನಾವು ನಿನ್ನ ಕಲ್ಲುಗನು ಸತಿವಂಚಕ. ವಜ್ರಶಿಲೆಯಂತೆ ವೇದಿಸಲು ಸಾಧ್ಯವಾದ ಕಾಲ ದಕ್ಷ ಬೊಮ್ಮನ ಗಾಢವಾದ ಪ್ರತಿಜ್ಞೆಯನ್ನು ಬೀರಿದ ದ್ರೋಹಿ, ಸೊಡಸ ಕಲಾವಿದನೆಂದು ಹೆಸರಾದ ಈ ನಿನ್ನ ಪ್ರೇಮ ಶರೀರ ಈ ರೋಹಿಣಿಯಲ್ಲಿ ಮೀಸಲಾಯಿತು. ಪ್ರೇಮವೇ ಪರದೈವ ಎಂದು ನಂಬಿರುವ ಈ ನಿನ್ನ ಪ್ರೇಮ ಶರೀರ ಕಳಹೀನವಾಗಲಿ, ಕಳಹೀನವಾಗಲಿ, ಕಳಹೀನವಾಗಲಿ. ರೋರೇಮಾ ಅಹಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಅಹಿಪತಿಯ ಶೃಂಗಾರವೇರಿ
ಅಹಿಪತಿಯ ಶೃಂಗಾರವೇರಿ ಅಹಿಯಂತೆ ಅಲೆದಾಡುತ್ತಿದೆ ಬಾಯನ್ನ ಸುಖವಾಣಿ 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 ಅಯ್ಯೋ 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 ದೌರ್ಭಾಗ್ಯರಾದ ಚಂದ್ರಮ, ನಿನ್ನ ಆಶಾ ಪಾಶಗಳೆಲ್ಲವೂ ಮರಿ ಮರಿ ಚಿಕ್ಕಲಿ ಜಲದಂತೆ ನಾಶವಾಯಿತೆ. ಬೊಂಬೆಯಾಟಕ್ಕೆ ಕುರುಡರೆಲ್ಲರೂ ಹಗ್ಗಡಿ ಬೀದಿಯಲ್ಲಿ ಸೇರಿ ನೆರೆದವರು ನೋಡಿ ನಗುವಂತೆ ನಗುವಿರಾ ನನ್ನನ್ನು ನೋಡಿ. ಮಣ್ಣಿನಲ್ಲಿಯೇ ಹುಟ್ಟಿ ಮಣ್ಣಿನಲ್ಲಿಯೇ ಬೆಳೆದು ಮಣ್ಣಿನಲ್ಲಿಯೇ ನಲಿದಾಡಿ ವಿಷಯಾನಂದ ಭರಿತವಾಗಿದೆ ಇಂದಿನ ದಿವಸ. ಈ ಚಂದ್ರಮನು ಮಣ್ಣಿನ ಬೊಂಬೆಯಂತಾದನಲ್ಲ, ಮಣ್ಣಿನ ಬೊಂಬೆಯಂತಾದನಲ್ಲ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯುತ್ತಿರು ದುರ್ಗಂಧವೀವ ಹಸಿದುಗೆಲ ಜೀವ ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ, ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ, ಕಳವಳಿಸದಿರು ನವರಂಧ್ರಗಳ ತನುವಿದ ನೋಡೆ. ಕಳೆ ಪ್ರೇಮವ ಭಯಸದಿರು ನೆನೆ ಶಿವನ ಪಾದ ಚಂದ್ರಮಾ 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 ಸುರಗಂಧರ್ವರ ಸೌಂದರ್ಯ ಮಂದಿರದಲ್ಲಿ ಗದಗೋಸ್ಕರವಾಗಿ ಶಿವನಾಮವನ್ನು ನುಡಿಯುತ್ತಿರುವುದು ಅವನೇ ಪರಮೇಶ್ವರ. ಚಂದ್ರಮ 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 ನಗುತ್ತಿರುವೆ ಪರಮೇಶ್ವರ, ನಗು ನಗು. ನನ್ನ ಪ್ರೇಮ ಪೂಜಿತನಾದ ನಿನ್ನನ್ನೇ ಮೊರೆ ಹೋಗುವೆನು, ಆಗಲೂ ದಯಬಾರದೆ ಶಂಕರ, ಆಗಲೂ ದಯಬಾರದೆ. ಏಕೋ ಈ ಶೋಧನೆ ಏತಕೋ ಈ ವೇದನೆ ಪರವಾ ಶಂಕರ. ಏಕೋ ಈ ಶೋಧನೆ ಏತಕೋ ಈ ವೇದನೆ ದೇವಾ ದೇವಾ ಮಹಾದೇವಾ ಬಿಡಲಾರೆ ನಿನ್ನ ಪಾದವ, ಬಿಡಲಾರೆ ನಿನ್ನ ಪಾದವ. ಪರಮೇಶ್ವರ
ಗಂಗಾಧರ ದಕ್ಷನ ಶಾಪವು ದಯಿಸುತ್ತಿದೆ ನೋವಿನ ಸುಳಿಯಲ್ಲಿ ಬೇಯುತ್ತಿದೆ ಪರಮಾತ್ಮ ದಕ್ಷನ ಶಾಪವು ದಹಿಸುತ್ತಿದೆ ನೋವಿನ ಸುಳಿಯಲ್ಲಿ ಬೇಯುತ್ತಿದೆ ಒಡಲೆ ಸಿಡಿಲಿನ ಮನೆಯಾಗಿದೆ ಒಡಲೆ ಸಿಡಿಲಿನ ಮನೆಯಾಗಿದೆ ಹಗಲನು ಇರುಳು ತಾನುಂಗಿದೆ ಶಂಕರ ಹಗಲನು ಇರುಳು ತಾನುಂಗಿದೆ ಏಕೋ ಈ ಶೋಧನೆ ಏಕೋ ಈ ವೇದನೆ ದೇವಾ ದೇವಾ ಮಹಾದೇವಾ ಬಿಡಲಾರೆ ನಿನ್ನ ಪಾದವ ಬಿಡಲಾರೆ ನಿನ್ನ ಪಾದವ ಬಿಡಲಾರೆ ನಿನ್ನ ಪಾದವ
ಅನುರಾಗದೇವಿಗೆ ಈ ಸುಂದರನ ಸ್ವಾಗತ. ಅನುರಾಗದೇವಿಗೆ ಈ ಸುಂದರನ ಸ್ವಾಗತ. ಅನುರಾಗದೇವಿಗೆ ಈ ಸುಂದರನ ಸ್ವಾಗತ. ಬದುಕಿನಲ್ಲಿ ಪ್ರಿಯ ನಿನ್ನೆಸರ ಎಂದೆಂದೂ ಅಂಕಿತ. ಅನುರಾಗದೇವಿಗೆ ಈ ಸುಂದರನ ಸ್ವಾಗತ. ಮೋಹಗೊಂಡು ನಿನ್ನಂದಕ್ಕೆ ಶರಣಾದೆ. ಯೌವನದ ಮನಸ್ಸುಗಳ ಅರಳಿದ ಸುಮಬಾನೆ. ಯೌವನದ ಮನಸ್ಸುಗಳ ಅರಳಿದ ಸುಮಬಾನೆ. ಈ ಸುಂದರಿಗೆ ಸುರ ಸುಂದರಿಗೆ ನನ್ನೊಲವಿನ ಹೂಮಾಲೆ. ನನ್ನೊಲವಿನ ಹೂಮಾಲೆ. ಅನುರಾಗದೇವಿಗೆ ಈ ಸುಂದರನ ಸ್ವಾಗತ. ನೋಟ ನಾನೊಲ್ಲೆ ಬಲ್ಲೆ ಅದು ಪ್ರಣಯದ ಕರೆಯೋಲೆ. ನಿನ್ನ ಕಣ್ಣ ನೋಟ ನಾನೊಲ್ಲೆ ಬಲ್ಲೆ ಅದು ಪ್ರಣಯದ ಕರೆಯೋಲೆ. ಒಳ್ಳೆಯ ನೆದೆ ನಾ ಬರುವೆನಲ್ಲೆ ನಮಗಿಲ್ಲೇ ಶುಭ ವೇಳೆ. ನಾ ಬರುವೆನಲ್ಲೆ ನಮಗಿಲ್ಲೇ ಶುಭ ವೇಳೆ. ಯೌವನದ ಮನಸ್ಸುಗಳ ಅರಳಿದ ಸುಮಬಾನೆ. ಯೌವನದ ಮನಸ್ಸುಗಳ ಅರಳಿದ ಸುಮಬಾನೆ. ಈ ಸುಂದರಿಗೆ ಸುರ ಸುಂದರಿಗೆ ನನ್ನೊಲವಿನ ಹೂಮಾಲೆ. ನನ್ನೊಲವಿನ ಕವಿತೆಯಿದು ಅನುರಾಗದೇವಿಗೆ ಈ ಸುಂದರನ ಸ್ವಾಗತ. ಅನುರಾಗದೇವಿಗೆ ಈ ಸುಂದರನ ಸ್ವಾಗತ. ಲಲಲಾ ಲಲಾ ಲಲಾ ಲಲಲಾ ಲಲಾ. ಪದ್ಮ ವಸಂತ ಋತುವಿನ ತಾವರೆಯಂತೆ ಕೋಮಲವಾಗಿ ಹರಡುತ್ತಿದ್ದ ನಿನ್ನ ಮುಖಕಲ್ಮವು ಹಿಂದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದರಿಯುತ್ತಿರುವುದು? ದೇವ, ಇಂದು ನಾನೊಂದು ದುಸ್ವಪ್ನವನ್ನು ಕಂಡೆನು. ಅದೊಂದು ಅಶುಭ ಸೂಚನೆ. ಅಶುಭ ಸೂಚನೆಗಾಗಿ ವೀರರಮಣೆಯರು ಎಂದೆಂದಿಗೂ ಹಿಂದರಿಯಬಾರದು. ಹಿಂದೆ ಇಲ್ಲ. ಆ ಅಶುಭ ಸೂಚನೆ ನಮ್ಮ ಶೃಂಗಾರಕ್ಕೆ ತಡೆಗಟ್ಟಿರುವುದು.
ತಡೆಗಟ್ಟಲೇಕೆ ಪದ್ಮ? ತಡೆಗಟ್ಟಿರುವುದು ನನ್ನ ಸಹೋದರಿಯಾದ ರೋಹಿಣಿಯನ್ನು ನೆನೆನೆದು. ನೆನೆದರ ಕಿರಿಯ ಪತ್ನಿಯರಲ್ಲಿ ನೆನೆದು ಬರಲು ಪಾತಕವನ್ನು ತಡೆಗಟ್ಟಲು ಚಂದ್ರಮನಿಗೆ ಕಷ್ಟವಾಯಿತು. ಚಂದ್ರನಂತೆ ಚಲಿಸಿ ಬರುತ್ತಿರುವುದ ಒಂದು ಮುಂಬೆಳಕು. ಆ ಬೆಳಕಿನ ಭಾಗವೇ ಜಾಮಾತ ಭಾಗ್ಯ. ದಕ್ಷ ಬ್ರಹ್ಮನ ಮುಂಬರುವಿಕೆಯ ಮುಂಬೆಳಕು. ಜನಕನಿಗೆ ನಮಸ್ಕಾರ. ಶುಭವಾಗಲಿ ದಂಪತಿಗಳಿಗೆ. ಸಪ್ಪಳಾಗಿರುವೆ ಏಕೆ ಮಗಳೇ? ಮಗಳು ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು? ಅದೇಕೆ ಅದೇ ಅಳಲೇಕೆ ಅದಕ್ಕೆ ಪದ್ಮ? ನೈಜ ಭಾವದ ಸ್ವಪ್ನದ ಗಂಧದ ಬೀಡು ಸೀತಾ ಕಿರಣವಾಯಿತು ಎನ್ನ ಶಾಪ. ಹಾಗಾದ್ರೆ ಆ ರೋಹಿಣಿಯ ಗತಿ ಏನು ದೇವ? ಗತಿಗಟ್ಟಿ ನಿಂತಿರುವಳು ಗಂಡನ ಪಕ್ಕದಲ್ಲಿಲ್ಲವೇ ಉಳಿದ ಸಹೋದರಿಯರು? ಸೋದರಿಯರ ಮೋಹ, ರೋಹಿಣಿಯ ಮೋಹ, ಸೋದರಿಯರ ದ್ರೋಹ ಎಡೆ ಮಾಡಿ ತಿನಿಸಿತು ಕಷ್ಟವನ್ನ. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ ಇಲ್ಲ. ಮೆಲುಗೆರೆ ಕೀಳಾಗಿ ಹುರುಳಿದರು, ಸಪ್ತ ಸಾಗರಗಳು ಬತ್ತಿ ಹೋದರು, ಬ್ರಹ್ಮ ವಿಷ್ಣು ಮಹೇಶ್ವರರು ಬಾವಿಟ್ಟು ಕೂಗಿದರು. ಈ ದಕ್ಷನ ಮಹತ್ವದ ಕಾಂಕ್ಷೆ ನೆರವೇರಲೇಬೇಕು. ಅದು ಹಾಗಿರಲಿ. ವಸುಂಧರ, ನೀನು ಕ್ಷೇಮವೇ? ಕ್ಷೇಮವಾಗಿರುವೆನು ದಕ್ಷ ಪ್ರತ್ಯಯ ಆಶ್ವಾದ ಬಲದಿಂದ. ಮಗಳೇ, ನಾನಿನ್ನೂ ಹೋಗಿ ಬರಲೇ? ಪಡಿಗೆಟ್ಟಲಾರೆನು ಪಿತನ ಆಶೀರ್ವಾದವನ್ನು. ಶುಭವಸ್ತು. ಪದ್ಮ ಬಾಯನ್, ನಾವಿನ್ನು ಆನಂದದಿಂದ ಕಾಲ ಕಳೆಯೋಣ. ಬಾಯನ್ನ ಚೆಲುವೆ ಸೇರನ್ನ ಒಲವೇ, ಕ್ಷಣವೊಂದು ಯುಗವಾಗಿದೆ, ಹಾಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ. ಬಾರನ್ನ ಚೆಲುವೆ ಸೇರನ್ನ ಒಲವೇ, ಒಂದು ಯುಗವಾಗಿದೆ, ಹಾಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಒಂದಾಗಿದೆ. ಯೌವನದ ಬಾರಕ್ಕೆ ತೂಗಾಡಿದೆ, ಹಿಂದೆ ಕೊಯಿ ರೂಪ ವಸದ
ಮಧುಮಂಚಕಿ ಬಾರೆನ್ನ ಚೆಲುವೆ ಸೇರನ್ನ ಒಲವೇ ಮೈ ಮನಸು ಒಂದಾಗಿದೆ ಆಡೋಣ ಬಾರೆ ಆಕಾಶ ತಾರೆ ಮೈ ಮನಸು ಒಂದಾಗಿದೆ ಮೈ ಮನಸು ಒಂದಾಗಿದೆ ಮೈ ಮನಸು ಕರುಣೆ ಇಲ್ಲದಂತಾಯಿತು. ಸುತೇರ ಬೇಡಿಕೆಯನ್ನು ನಿರಾಕರಿಸಿದರು. ನನ್ನ ಪತಿಗಾದ ಮಂಗಳವನ್ನು ಏನೆಂದು ಹೇಳಲಿ? ಅವರಿಲ್ಲ, ಚಂದ್ರಮನಿಲ್ಲ ಈ ಚಂದ್ರ ಲೋಕದಲ್ಲಿ. ಪ್ರೇಮ ಅದಾವೋ ದೀನಸ್ವರು ಕೇಳಿ ಬರುತ್ತಿರುವುದಲ್ಲ, ಅವರೇ ನನ್ನ ಪತಿಯಾದ ಚಂದ್ರಮನು. ತನಗಾದ ಪರಿಭವನ ಕುರಿತು ಹಾಡುತ್ತಿರುವ ದೀನಸ್ವರವು. ಚಂದ್ರಮ, ಚಂದ್ರಮ. ಅನಿತಾ ಪ್ರೇಮ ಮನಕ್ಕೆ ನಿತವೋ ಈಶ್ವರ ವನಿತಾ ಪ್ರೇಮ ಬದಕೆ ನಿತವು ಮನದ ಸರಸಗೆ ಮದನನ ಸೆರೆವದು ಮನದ ಸರಸಗೆ ಮದನನ ಸೆರೆವದು ವನಿತಾ ಪ್ರೇಮ ಮನಕ್ಕೆ ನಿತವು ತನುವಿನ ಚೆಲುವು ನರಕಯಾತನೆ ತನುವಿನ ಚೆಲುವು ನರಕಯಾತನೆ ಕೇಶರಾಶಿಯ ಯಮನ ಪಾಶವೋ ಕೇಶರಾಶಿಯ ಯಮನ ಪಾಶವೋ ಕೊಳಚೆ ನೀರಿನ ಮಲಿನದ ಬೀಡು ಕೊಳಚೆ ನೀರಿನ ಮಲಿನದ ಬೀಡು ಅಳಲಿನ ತುಳಿಯು ಬಯಲಿನ ಬಾನು ಅಳಲಿನ ತುಳಿಯು ಬಯಲಿನ ಬಾನು ವನಿತಾ ಪ್ರೇಮ ಮನಕ್ಕೆ ನಿತವೋ ವನಿತಾ ಪ್ರೇಮ ಪ್ರೇಮ ಸಕಲ ಗ್ರಹ ರಾಶಿ ತಾರೆಗಳಿಗೆ ರಾಜನಾಗಿ ಖಗೋಳ ಮಂಡಲದ ಚಕ್ರವರ್ತಿಯಾಗಿ ನಿಶಾ ರಕ್ಕಸಿಯ ಶಿರೋಭೂಷಿತನಾಗಿ ನಿಶಾಪತಿ ಎಂದು ಹೆಸರಾತ್ತ ನನಗೆ ನನ್ನ ಧರ್ಮಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವತೆ ಆ ರೋಹಿಣಿಯ ಅಮೋಘವಾದ ಪ್ರೇಮದಿಂದ ಅಮಂಗಳ ಅಮಂಗಳ ನವಬ್ರಹ್ಮರುಗಳ ಅಧಿನಾಯಕ ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯ ದೇವನಾದ ಆ ರೋಹಿಣಾಪಿತ ದಕ್ಷ ದೇವನಿಂದ ನನಗೆ ಅಮಂಗಳ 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 ದೋಷಕ್ಕೆ ನನ್ನ ಪಿತನೆಲ್ಲ ಕಾರಣರು. ನಿಮ್ಮ ಅಮಂಗಳ ದೋಷವನ್ನು ತಲೆಯಲ್ಲಿ ಹೊತ್ತು ಮೆರೆತಿರುವ ದೌರ್ಭಾಗ್ಯಳೇ ನಾನು ಸ್ವಾಮಿ. ನನ್ನ ಅಮಂಗಳದ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನಾರು? ಹೇಗೆ ನಿಮಗೆ ಕಣ್ಣಿಲ್ಲವೇ? ನನ್ನ ಕಣ್ಣಿನ ಕಾಂತಿಯನ್ನು ಅಪರಿಸಿದ ರೋಹಿಣಾಪಿತ ದಕ್ಷ ದೇವ ಸುರಗಂಧರ್ವರಿಂದ ಹೊರ ಹೊಮ್ಮುತ್ತ ಅಗ್ನಿ ಜ್ವಾಲೆಯನ್ನು ನೋಡುತ್ತಿದ್ದ ನಿಮಗಾಯಿತೇ ದುರಂತ ನನ್ನಿಂದ. ಕವ ಕವಿದು ಕತ್ತಲೆಯು
ಕವಿದು ನೋಡುತ್ತಿದೆ. ಅದೇ ಅದೇ ಆ ದಕ್ಷದೇವನಿಂದ ಉಂಟಾದ ಬಲಹೀನತೆ. ಅದಿರಲಿ, ನನಗಾಗಿ ಮರುಗುತ್ತಿರುವ ನೀನು ಪೈಶಾಚವೋ ಅಥವಾ ಧೂಮದೇವಿಯೋ? ನಾನೇ ಸ್ವಾಮಿ, ನನ್ನ ಪತಿಯ ಪ್ರೇಮಕ್ಕಾಗಿ ಮರುಗುತ್ತಿರುವ ಪೈಶಾಚವು ನಾನೇ, ನಿಮ್ಮ ರೋಹಿಣಿಯ ಸ್ವಾಮಿ. ನಾ ಹೇಗೆ ಬಾಳಲಿ ನೋವಲಿ, ನಾ ಹೇಗೆ ಜೀವಿಸಲಿ ಜಗದಲ್ಲಿ. ಹೇಗೆ ಬಾಳಲಿ ನೋವಲಿ, ನಾ ಹೇಗೆ ಜೀವಿಸಲಿ ಜಗದಲ್ಲಿ. ನಾನೊಂದೇ ಕಣ್ಣೀರ ಬೇಗುದಿಯಲಿ, ನಾನೊಂದೇ ಕಣ್ಣೀರ ಬೇಗುದಿಯಲಿ, ನಾ ಬಂದೆ ಆವಿದೆಯ ಕೋಪಾಗ್ನಿಯಲಿ. ನಾ ಬಂದೆ ಆವಿದೆಯ ಕೋಪಾಗ್ನಿಯಲಿ. ನಾ ಹೇಗೆ ಬಾಳಲಿ ನೋವಲಿ, ನಾ ಹೇಗೆ ಜೀವಿಸಲಿ ಜಗದಲ್ಲಿ. ರೋಹಿಣಾ ನೋವಾಗಿ ಬದಲಾಯಿತು, ಅದಕ್ಕೆಲ್ಲ ಸೋಲಾಗಿ ಪರಿಣಮಿಸಿತು. ರೋಹಿಣಾ ನಲಿದೆಲ್ಲ ನೋವಾಗಿ ಬದಲಾಯಿತು, ನಿಲುವೆಲ್ಲ ಸೋಲಾಗಿ ಪರಿಣಮಿಸಿತು. ಬಾಳಲ್ಲಿ ಬರತಿಡಿ ಬಂದೆರಗಿತು. ಬಾಳಲ್ಲಿ ಬರತಿಡಿ ಬಂದೆರಗಿತು, ಒಲವೆಂಬ ಕನ್ನಡಿಯು ದೂರಾಯಿತು. ಒಲವೆಂಬ ಕನ್ನಡಿಯು ದೂರಾಯಿತು. ನಾ ಹೇಗೆ ಬಾಳಲಿ ನೋವಲಿ, ನಾ ಹೇಗೆ ಜೀವಿಸಲಿ ಜಗದಲ್ಲಿ. ಆನಂದವು ಅಲ ಅಲವಾಯಿತು, ಬದುಕೆಲ್ಲವೋ ಫಲ ಹಲವಾಯಿತು. ಆನಂದವು ಅಲ ಅಲವಾಯಿತು, ಬದುಕೆಲ್ಲವೋ ಫಲ ಹಲವಾಯಿತು. ಸುಖ ಶಾಂತಿ ನೆಮ್ಮದಿ ದೂರಾಯಿತು. ಸುಖ ಶಾಂತಿ ದೂರಾಯಿತು. ಈ ಜೀವನಾಯನ ಕೊನೆಯಾಯಿತು. ಈ ಜೀವನಾಯನ
ಮಾಯಾದ ಮನೆಯಾಯಿತು ನಾ ಹೇಗೆ ಬಾಳಲಿ ನೋವಲಿ ನಾ ಹೇಗೆ ಜೀವಿಸಲಿ ಜಗದಲ್ಲಿ ನಾನೊಂದೇ ಕಣ್ಣೀರ ಬೇಗುದಿಯಲೇ ನಾನೊಂದೇ ಕಣ್ಣೀರ ಬೇಗುದಿಯಲಿ ನಾವೆಂದೇ ಹಾವಿದೆಯ ಕೋಪಾಗ್ನಿಯಲಿ ನಾವೆಂದೇ ಆವಿದೆಯ ಕೋಪಾಗ್ನಿಯಲಿ ನಾ ಹೇಗೆ ಬಾಳಲಿ ನೋವಲಿ ನಾ ಹೇಗೆ ಜೀವಿಸಲಿ ಈ ಜಗದಲ್ಲಿ ರಂಭಾದಿ ಅಪ್ತರ ಸ್ತ್ರೀಯರ ಕಾಂತಿಯನ್ನೇ ಧಿಕ್ಕರಿಸುತ್ತಿದ್ದ ನೀನೇಕೆ ಹೀಗಾದೆ ರೋಹಿಣ ನೆರೆದ ಸುರಗಂಧರ್ವರ ಕೋಮಲವಾದ ಹಸ್ತದಿಂದ ಅಭಿಷೇಕಿಸಲ್ಪಟ್ಟ ಆ ದೇವಗುರುವಾದ ಆಂಗೀರಸನ ಸ್ವಸ್ತಿ ವಾಚಕದಿಂದ ನಿನ್ನನ್ನು ಕೈ ಹಿಡಿದ ನನಗೇಕೆ ಈ ಪರಿಭವ ನನಗೇಕೆ ಈ ಪರಿಭವ ಇಷ್ಟಕ್ಕೆಲ್ಲ ನಾನೇ ಕಾರಣಳು ಹುಟ್ಟುವಾಗ ಆ ಬ್ರಹ್ಮನು ನನ್ನನ್ನು ಏಕಿಷ್ಟು ಸುಂದರವಾದ ರೂಪಿನಲ್ಲಿ ನಿರ್ಮಿಸಿದನು ಸ್ವಾಮಿ ನನ್ನ ನಿಮ್ಮ ಪ್ರೇಮವೇ ಸಾಕ್ಷಿಕವಾದ ದೈವವಾಗಿರುವುದು ಪ್ರೇಮ ಪ್ರೇಮ ಹಾಳು ಪ್ರೇಮವೇ ಬಂದ ಬದಲಾವಣೆಯನ್ನು ಹಿಂಬುಗೊಳಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಯನ್ನಾಗಿ ಮಾಡುವುದೇ ಈ ಹಾಳು ಪ್ರೇಮ ರೋಹಿಣ ಹಣವಂತನಾಗಿ ಅನೇಕ ಸುಖವ ಸಂಪತ್ತನ್ನು ಅನುಭವಿಸುತ್ತಾ ಅಂದನಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನನ್ನಾಗಿ ಮಾಡುವುದೇ ಈ ಹಾಳು ಪ್ರೇಮ ರೋಹಿಣ ಸೌಗಂಧ ಸೌರಭ್ಯದಿಂದ ಮನ್ಮಥ ರೂಪನ್ನು ವಿಕಾರಗೊಳಿಸುವುದೇ ಹಾಳು ಪ್ರೇಮ ರೋಹಿಣ ಹಾಳು ಪ್ರೇಮ ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ ನಾನೀಗ ಪ್ರೇಮನಾಥನಲ್ಲ ರೋಹಿಣ ನಾನು ಓರ್ವ ಅನಾಥ ಇಲ್ಲ ನೀವು ಅನಾಥರಲ್ಲ ಹಸುರಂಬೆಗಳಿಗುಂಟು ವೃಕ್ಷ ಪ್ರೇಮ ಪಕ್ಷಿಗಳಿಗುಂಟು ಬಾಂಧವ್ಯ ಪ್ರೇಮ ಸ್ವಾಮಿ ನಮಗಿಲ್ಲವೇ ಸ್ವಾಮಿ ದಾಂಪತ್ಯ ಪ್ರೇಮ ಪ್ರೇಮ ಪ್ರೇಮವೆಂಬ ಭಿಕ್ಷು ಪಾತ್ರೆಯನ್ನು ಹೊತ್ತು ತಂದಿರುವ ಭಿಕ್ಷುಕಿ ದಾರಿಯನ್ನು ಬಿಡು ನನ್ನ ನಿನ್ನಂಥ ಹೆಣ್ಣು ಬೊಂಬೆಗಳ ಪ್ರೇಮದಿಂದ ಹಾಳಾದರೆ ಈ ಸುರಗಂಧರ್ವ ಕೋಟಿಗಳು ಹೆಣ್ಣಿನ ಸೌಂದರ್ಯವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು ಮಂಜುಗಡ್ಡೆಗೆ ಸಿಲುಕಿದ ಉಷ್ಣ ಪಕ್ಷಿಯಂತೆಯೂ ಪಾಷಾಣವನ್ನು ತಿಂದ ಮೂಷಿಕದಂತೆಯೂ ಅವರ ಯೌವನವು ವ್ಯರ್ಥವಾಗುವುದು ಚೆಲುವಾಂತು ಎಂದು ಮಾಲಿನಿಯರ ಶರೀರವು ಮಾಂಸಖಂಡಗಳ ಮನೆಯಾಗಿರುವುದು ಮಾಲಿನಿಯರ ಕುಜಗಳು ಮಾತ್ತರವಾದ ಮರಳುಗಾಡಿನ ಅಗ್ನಿ ಕೆಂಡದಂತಾಗಿರುವುದು ಹೆಣ್ಣಿನ ನೋಟ ನಿಡುಕೇಶರಾಶಿಯೇ ಯಮಪಾಶವೆಂದರಿಯದ ಜೀವಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನರಿಗೆ ನಾಲಿಗೆಯಂತೆ ಹಾಳಾಗುವುದು ರೋಹಿಣ ಹಾಳಾಗುವುದು ಯೋಚಿಸಬೇಡ ಪ್ರೇಮ ಪ್ರೇಮವನ್ನು ನೀನು ಮಮತೆಯಿಂದ ಇದು ಸೆರೆಗೊಂಡು ಬೇಡವೇನೋ ಸೆರಗಿನ ಮನೆಯಲ್ಲಿ ಸೆರಗಿನ ಮನೆ ಸೆರಗಿನ ಮನೆ ಸೆರಗಿನ ಮನೆಯಲ್ಲ ರೋಹಿಣ ಅದು ನಿನ್ನದು ಸೆರಗಿನ ಮನೆಯಲ್ಲ ಚಂದ್ರಮ ಅದೊಂದು ಮೃತ್ಯು ದೇವಿಯ ಪ್ರೇಮ ಬಂದಿರ ಅವನೋರ್ವನೇ ನನ್ನ ಶಾಂತಿಯ ಮಮದೇವ ಆ ಪರಮೇಶ್ವರನಲ್ಲಿ ಮೊರೆ ಹೊಕ್ಕಿ ಬೇಡುವೆನು ಅನಂತರ ನಿನ್ನನ್ನು ಸಂಧಿಸುವೆನು ಆ ಪರಮೇಶ್ವರನಲ್ಲಿ ಸೆರೆಗೊಡ್ಡಿ ಅನಂತರ ನಿನ್ನನ್ನು ಸಂಧಿಸುವೆನು ರೋಹಿಣ ದಾರಿಯನ್ನು ಬಿಡು ರೋಹಿಣ ದಾರಿಯನ್ನು ಬಿಡು